ನಮ್ಮ ಇವತ್ತು ಏನು ನಮ್ಮ ಕರ್ನಾಟಕದ ನಮ್ಮ ರಜನಿಕಾಂತ್ ಅವರಾಗಿರ್ಬೋದು, ಅವರು ಅಮ್ಮವರ ಜೊತೆಯಲ್ಲಿ ಅವಳರ ತೊಡರ್ಕದೆ 2 ಚಿತ್ರದಲ್ಲೂ ಅಮ್ಮನಿಗೆ ಅಲ್ಲಿ ಮಗನ ಪಾತ್ರ ಮಾಡಿದ್ದಾರೆ ಅವರು. ಅಲ್ಲಿನೂ ಅವರುಗಳಲ್ಲಿ ಮಗನ ಪಾತ್ರ ಮಾಡಿದ್ದಾನೆ. ಅಲ್ಲಿನೂ ಕೂಡ ಅವ್ರಿಗೆ ತಮಿಳು ಬರಲ್ಲ, ಅಮ್ಮನಿಗೂ ಸಡನ್ನಾಗಿ ತಮಿಳು ಬರಲ್ಲ. ಇಬ್ಬರು ಬೈ ಹಾರ್ಟ್ ಮಾಡ್ತಾಯಿದ್ದಾರೆ ಡೈಲಾಗ್. ಬೈ ಮಾಡ್ದ, ಅಮ್ಮ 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 ಏನಮ್ಮ ಕಷ್ಟ ಆಗ್ತದೆ, ಬಾಯಿ ನಾಲ್ಗೆ ಹೊರಡಲ್ಲಮ್ಮ. ರಜನಿಕಾಂತ್ ಅವರೇ, ನಾನು ಅದೇ ಒದ್ದಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ ನೋಡಿ.